ಸಾಮಾನ್ಯವಾಗಿ ಕೈಗಳಿಗೆ ತಗುಲುವ ಸಣ್ಣ ಪುಟ್ಟ ಪೇಟಗಳಿಂದ ಇಡೀ ಕೈ ಕೊಳೆದುಕೊಳ್ಳುವ ಅಪಾಯ ಹೆಚ್ಚಾಗಿದ್ದು ಈ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಕೈಗಳ ಸುರಕ್ಷತೆಯನ್ನು ಕುರಿತು ಜಾಗೃತಿ ಮೂಡಿಸಲಾಗ್ತಿದೆ ಎಂದು ಆರ್ಥೋಪೆಡಿಕ್ ಮತ್ತು ರೀಕನ್ಸ್ಟ್ರಕ್ಟಿವ್ ಸರ್ಜನ್ ಡಾಕ್ಟರ್ ಜಗದೀಶ್ ಪಾಟೀಲ್ ತಿಳಿಸಿದ್ದಾರೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಈ ಕುರಿತು ವಿವರ ನೀಡಲು ಕರೆದಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಜಗದೀಶ್ ಪಾಟೀಲ್, ಕೈಗಾರಿಕೆಗಳು ಹೆಚ್ಚಾಗಿರುವ ಚೆನ್ನೈ, ಮುಂಬೈ, ಬೆಂಗಳೂರು ಮೊದಲಾದ ಕಡೆಗಳಲ್ಲಿ ಹೆಚ್ಚು ಬದಲಾವಣೆಯಲ್ಲಿರುವ ಈ ಚಿಕಿತ್ಸೆಯನ್ನ ಈಗ ಕಲಬುರಗಿಯಲ್ಲಿ ತಾವು ನೀಡುತ್ತಿರುವುದಾಗಿ ಡಾಕ್ಟರ್ ಪಾಟೀಲ್ ಹೇಳಿದ್ರು. ಇದು ಸರ್ವಿಸ್ ಮೊದಲು ಅಷ್ಟೊಂದು ಇರಲಿಲ್ಲ, ಈಗ ನಾವು ಅಲ್ಲಿ ತಮಿಳುನಾಡು, ಮುಂಬೈ, ಡೆಲ್ಲಿಯಲ್ಲಿ ಎಲ್ಲಿ ಇಂಡಸ್ಟ್ರಿಯಲ್ಲಿ ಇರುತ್ತಲ್ಲ ಅಲ್ಲಿ ತುಂಬ ಕೈ ಪೆಟ್ಟಾಗಿದ್ದು ಕೈಗಳ ಸ್ಪೆಷಲ್ ಕೇರ್ ಎಲ್ಲ ಆಗ್ತಿರುತ್ತೆ. ಅಲ್ಲಿ ಕೋರ್ಸ್ ಕರ್ಕೊಂಡ್ಬಂದು ಇಲ್ಲಿ ಪೆರಿಫೆರಿ ಒಳಗೆ ಆ ಸರ್ವಿಸ್ ಕೊಡ್ಬೇಕಂತ ಹೇಳಿ ಇದು ಉದ್ದೇಶ. ಈಗ ನಾನು ತಮಿಳುನಾಡು ಕೊಯಂಬತ್ತೂರು ಗಂಗಾ ಹಾಸ್ಪಿಟಲ್ ಮುಗಿಸ್ಕೊಂಡ್ಬಂದಿದ್ದೆ. ಇದು ಪ್ರೆಸ್ಕ್ರಿಪ್ಟ್ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ ಇದ್ರ ಬಗ್ಗೆ ಅವೇರ್ನೆಸ್ ಜನರಿಗೆ ಗೊತ್ತಾಗಬೇಕು. ನಾವು ಏನು ಎಕ್ಸ್ಟ್ರಾ ಬೇರೆ ಜನರಲ್ಲಿ ಮಾಡೋಕ್ಕಿಂತ ಏನು ಎಕ್ಸ್ಟ್ರಾ ಕೈಗಳಿಗೆ ಕೊಡ್ಬೋದು, ಕೈಗೆ ಪೆಟ್ಟು ಯಾವ ಥರ ಆಗುತ್ತೆ, ಅದಕ್ಕೆ ಏನು ಮಾಡಬೇಕಾಗುತ್ತೆ ಅದೆಲ್ಲ ಹೇಳೋಕ್ಕೆ ಇದು ಮಾಡಿದ್ದು. ಇವತ್ತು ಅಕೇಶನ್ ಏನಂದರೆ ರಾಷ್ಟ್ರೀಯ ಕೈ ಶಸ್ತ್ರಚಿಕಿತ್ಸಾ ದಿನ ಅಂತ ಆಚರಿಸ್ತೀವಿ. ಇದು ಇಂಡಿಯನ್ ಸೊಸೈಟಿ ಆಫ್ ಸರ್ಜನ್ಸ್ ಆಫ್ ಹ್ಯಾಂಡ್ ಸರ್ಜರಿ ಅಂತ ಒಂದು ಸೊಸೈಟಿ ಇದೆ ನಮ್ಮದೇ. ಅದರೊಳಗೆ ಈ ಕೋರ್ಸ್ ಮಾಡಿದವರು ಕೈ ಆಪರೇಷನ್ ಬಗ್ಗೆನೇ ಹೆಚ್ಚು ಇದು ಸ್ಪೆಷಲೈಸ್ ಕಲ್ಕೊಂಡು ಅದಕ್ಕೆ ಒಳ್ಳೆ ರೀತಿ ಟ್ರೀಟ್ಮೆಂಟ್ ಕೊಡೋದು ಇದದ ಅವ್ರ ಉದ್ದೇಶ. ಏನಂತಂದರೆ ಎಲ್ಲರಿಗೂ ಇದ್ರ ಬಗ್ಗೆ ಗೊತ್ತಾಗಬೇಕು, ಹೆಚ್ಚಿನ ಸ್ಪೆಷಲ್ ಕೇರ್ ಕೊಡಬೇಕು. ನಮ್ಮ ಕೈ ಎಷ್ಟೇ ಪೆಟ್ಟಾದರೆ ಕಟ್ ಮಾಡಿಬಿಡ್ತಾರೆ, ಇಲ್ಲ ಅದು ಕರೆಕ್ಟ್ ಟ್ರೀಟ್ಮೆಂಟ್ ಆಗಲಿಲ್ಲ ಫುಲ್ ಸ್ಟಿಫ್ ಕೈ ಆಗುತ್ತೆ. ಅದನ್ನು ನಾವು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡೋದ್ರಿಂದ ಕ್ರಿಯಾಶೀಲ ಕೈಗಳನ್ನು ಮಾಡಬಹುದು. ಅದ್ರ ಸಲುವಾಗಿ ಅವೇರ್ನೆಸ್ ಬಂತಂದರೆ ಅವರು ಅಪ್ರೋಚ್ ಮಾಡಿ ಟ್ರೀಟ್ಮೆಂಟ್ ತೊಳಕಾಗುತ್ತೆ. ಇದು ಇದೇ ಥರ ಟ್ರೀಟ್ಮೆಂಟ್ ಬೇಕು ಚಲೋ ಅಂತಂದರೆ ಹೈದರಾಬಾದ್, ಬೆಂಗಳೂರು, ಮುಂಬೈ ಅಲ್ಲೆಲ್ಲ ಹೋಗಬೇಕಾಗ್ತದೆ. ಇದು ಪೆಟ್ಟಾದಾಗ ಒಂದು ಮೇಜರ್ ಇಂಜುರಿ ಆದಾಗ ಯಾವಾಗ ಯಾರನ್ನ ಪೆಟ್ಟೆ ಆಗ್ಬೇಕಂತ ಹೇಳಿ ಜನಸಾಮಾನ್ಯರಿಗೆ ಗೊತ್ತಾಗೋದಿಲ್ಲ. ಎಲ್ಲೋ ಒಂದು ಕಡೆ ಹೋಗಿ ಒಂದು ಏನೋ ಒಂದು ಟ್ರೀಟ್ಮೆಂಟ್ ತೊಗೊಂಡು ಆಗೈತೆ ಅಂತ ತಿಳ್ಕೊತಾರೆ. ಏನು ಬೆಸ್ಟ್ ಅದ ಅವ್ರು ಗೊತ್ತಿರಲಾರ ಪಾಪ ಅವ್ರು ಅಲ್ಲೇ ಹತ್ತಿರದಲ್ಲಿ ಏನೋ ಒಂದು ಟ್ರೀಟ್ಮೆಂಟ್ ತೊಗೋತಾರೆ. ಸೊ ಅವ್ರಿಗೆ ಎಲ್ಲಿ ಬೆಸ್ಟ್ ಅದ, ಯಾರು ಇದಕ್ಕೆ ಕರೆಕ್ಟ್ ಟ್ರೀಟ್ಮೆಂಟ್ ಕೊಡೋರು, ಎಲ್ಲ ವೈದ್ಯರು ವೈದ್ಯರೇ, ಬಟ್ ಯಾರು ಬೆಸ್ಟ್ ಪಾಸಿಬಲ್ ಟ್ರೀಟ್ಮೆಂಟ್ ಕೊಡ್ತಾರೆ ಯಾರ ಕೈ. ಈಗ ಎಷ್ಟೋ ಸರ್ತಿ ನಿಮ್ಗೆ ಎಕ್ಸಾಂಪಲ್ಸ್ ಕೊಡ್ತೀನಿ ನನ್ನ ಹತ್ರ ಎಕ್ಸಾಂಪಲ್ಸ್ ಇದಾವೆ. ಆ ಫೋಟೋಸ್ ನೋಡಿದ್ರೆ ಅಂಥ ಪುಡಿ ಪುಡಿ ಆದ ಕೈಯನ್ನು, ಎಂಥ ಇನ್ಫೆಕ್ಷನ್ ಆದ ಕೈಯನ್ನು ಮತ್ತು ಕ್ರಿಯಾಶೀಲ ಮಾಡೋ ಒಂದು ತಂತ್ರಜ್ಞಾನ, ಹೊಸ ಹೊಸ ಟೆಕ್ನಾಲಜಿ, ಹೊಸ ಹೊಸ ಸರ್ಜರಿ ಟ್ರೈನಿಂಗ್ ಎಲ್ಲ ಬಂದವು. ಇದು ಎಲ್ಲರೂ ಗೊತ್ತಾಗೋದ್ರಿಂದ ಏನಾಗುತ್ತೆ, ಒಂದು ಸಮಾಜಕ್ಕೆ ಉಪಯೋಗ ಆಗುತ್ತೆ. ಈಗ ನನ್ನ ಕಡೆ ನಾನು ಬೇರೆ ಆಪ್ರೇಷನ್ ಹೆಂಗಿರತ್ತಂದ್ರೆ ಅವ್ರದ್ದು ನಂಬರ್ಸ್ ಬೇರೆ ಇರುತ್ತೆ, ನಮ್ಮ ನಂಬರ್ಸ್ ತುಂಬ ಕಮ್ಮಿ ಇರ್ತವೆ. ಬಟ್ ನಮ್ಮಲ್ಲಿ ಹೆಂಗಿರುತ್ತೆ, ಒಬ್ಬರು ಬಲಗೈ ಮೇನ್ ಕೈದು 20-25 ವರ್ಷ ಬಲಗೈನೇ ಉಪಯೋಗಿಸೋ, ಸಡನ್ನಾಗಿ ಕುಡಿಯಾಯಿತು ಅಂತಂದ್ರೆ ನಾವು ಜೀವನ ದೊಡ್ಡ ಪ್ರಜೆ ಆಗುತ್ತೆ. ಅದು ಆಗಬಾರ್ದು. ಅದಕ್ಕೆ ಒಂದು ಬೆಸ್ಟ್ ಪಾಸಿಬಲ್ ಕೇರ್ ಕೊಟ್ಟು ಅದಕ್ಕೊಂದು ಎಷ್ಟು 100% ಕೊಡಲಿಲ್ಲ ಅಂದರೂ 99.5 ಅದಕ್ಕೆ ಒಂದು ಅದು ಬೆಸ್ಟ್ ಪಾಸಿಬಲ್ ಇದು ಕೊಡಬೇಕಂತ ಉದ್ದೇಶ. ಇದು ಕೈ ಪೆಟ್ಟಾದಾಗ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋದು ಅದರೊಳಗೆ ಕೊಡ್ತಿದ್ದೀವಿ. ಎಲ್ಲರಿಗೂ ಒಂದು ಸ್ವಲ್ಪ ಗೊತ್ತಿರುತ್ತೆ. ಬಟ್ ಮೇಜರ್ ಇಂಜುರೀಸ್ ಒಳಗೆ ಏನೋ ಒಂದು ಸ್ವಲ್ಪ ಗೊತ್ತಿದ್ದಾರೆ ಹೋಗಿ ಒಂದು ಏನೋ ಒಂದು ಟ್ರೀಟ್ಮೆಂಟ್ ತೊಗೊಂಡು ಇದು ಪ್ರಾಬ್ಲಮ್ಸ್ ಆಗುತ್ತೆ. ಇದು ಕೈ ಅಂದರೆ ಫುಲ್ ಸಾಫ್ಟ್ ಇರುತ್ತೆ. ನಾವು ಎಷ್ಟು ಜಲ್ದಿ ಟ್ರೀಟ್ಮೆಂಟ್ ಮಾಡಿ ಮೂಮೆಂಟ್ಸ್ ಮಾಡ್ತೀವಿ ಅಷ್ಟು ಮ್ಯಾಕ್ಸಿಮಮ್ ಫಂಕ್ಷನಾಲಿಟಿ ಬರುತ್ತೆ. ನಾವು ಒಂದು 15 ದಿವಸ ಅದು ಮಾಡ್ತೀವಿ ಅಂದರೆ ಪೇನ್ ಇಂದ ಅವ್ರು ಹಿಂಗೆ ಇಟ್ಕೊಂಡ್ಬಿಡ್ತೀವಿ ಅಂದ್ರೆ ಇಷ್ಟು ಸ್ಟೆಪ್ ಆ ಕೈ ಕಟ್ಟಿದಂಗೆ ಅಂತ ಇರುತ್ತೆ. ನಮ್ಮ ಫೋಟೋಗ್ರಾಫ್ ಎವಿಡೆನ್ಸ್ ಅದಾವಲ್ಲ ನೋಡಿ ತೊಗೊಬೇಕಂದ್ರೆ ಯಾವ ಥರ ಇದ್ದಾಗ ಏನು ಮಾಡ್ಬೋದು. ಈಗ ಎಷ್ಟೋ ಜನ ಏ ಒಂದು ಮಟ್ಟದ ಬಂದ್ಬಿಡುತ್ತೆ. ನಾನೇ ಈಗ ಲಾಸ್ಟ್ ಒಂದು 6 ಮಂತ್ಸ್ ಒಂದು 2 ಡಾಕ್ಟರ್ಸ್ ಮಕ್ಕಳು ಅವರೆಲ್ಲ ಇಂಥಲ್ಲಿ ಸೈಕಲ್ ಚೇನ್ ಒಳಗೆ ಅದು ಮೋಸ್ಟ್ ಕಾಮನ್ ಇಂಜುರೀಸ್ ಇನ್ ಕೊಯಂಬತ್ತೂರು. ಅಲ್ಲಿ ಎತ್ತು ಬಟ್ ಎತ್ತು ನರ ಇರುತ್ತಲ್ಲ ಅದು ಕಟ್ಟಾಗಿತ್ತು. ಶಿ ವಾಸ್ ನಾಟ್ ಏಬಲ್ ಟು ಲಿಫ್ಟ್. ಇದು ರೈಟ್ ಹ್ಯಾಂಡ್ ಲಿಫ್ಟ್ ಮಾಡಿದ್ರು, ಲೆಫ್ಟ್ ಹ್ಯಾಂಡ್ ಮಾಡಿ. ಇವರೆಲ್ಲ ಕಡೆ ಸುತ್ತಾಡಿದ್ರು ಪಾಪ. ಆಮೇಲೆ ಹಿಂಗೆ ಹೋಗ್ತಿದ್ದೆ, ಹೋಗಿ ಪರಿಚಯ ನನ್ನ ವೈದ್ಯ ಫ್ರೆಂಡ್ಸಿಂದ ಗೊತ್ತಾಗಿ ನನ್ನ ಕಡೆ ಬಂದರು. ಇದು 11 ವರ್ಷದ ಹುಡುಗಿ. ಇದನ್ನು ನಿಮ್ಗೆ ಹ್ಯಾಂಗ್ ಅನ್ಸ್ಬೋದು, ಯಾಕೋ ಒಂದು ಪಟ್ಟು ಇಷ್ಟ ಐತೆ. ಆ ಹುಡುಗಿ ಮಾನಸಿಕತೆ ಸ್ಕೂಲಲ್ಲಿ ಎಲ್ಲೂ ಕೈ ತೋರಿಸಕ್ಕೆ ಬರಲ್ಲ, ಸಾಮಾಜಿಕ ಎಲ್ಲೂ ಹೋಗಿ ಬರಲ್ಲ, ಪೇರೆಂಟ್ಸ್ಗೆ ಎಷ್ಟು ಟೆನ್ಷನ್ ಆಗುತ್ತೆ. ಅದು ಇನ್ನೊಂದು ಇದು ಲೈಕ್ ಶಿ ಡೂಯಿಂಗ್ ಫೈನ್ ಆಫ್ ಶಿ ಕಮ್ ಟು ಅವರ್ ಸ್ಕೂಲ್ಸ್ ಎಲ್ಲ ಪ್ಲೇಯಿಂಗ್ ಎಲ್ಲ ಮಾಡ್ತಾರೆ. ಇದು ಇದು ಅಫ್ಜಲ್ಪುರ್ದು ಒಂದು ಹುಡುಗ, 6 ವರ್ಷದ ಹುಡುಗ. ಅವರು ಮನೆಯಲ್ಲಿ ಹುಡುಗರು ಹುಡುಗರು ಆಡೋರು ಕಟ್ಟಾಗಿದೆ ಅಂತ ಹೇಳ್ತಾರೆ. ಹೆಂಗೆ ಗೊತ್ತಿಲ್ಲ, ನೋಡಿದ್ರೆ ಬಿಳಿ ಆಗಿದೆ ನೀಲಿ ಆಗಿಲ್ಲ. ಸೊ ಬ್ಲಡ್ ಸರ್ಕ್ಯುಲೇಷನ್ ಇರೋದಿಲ್ಲ. ಇದನ್ನು ನಾವು ಮೈಕ್ರೋಸ್ಕೋಪಲ್ಲಿ ಬ್ಲಡ್ ಮುರಿದಿದ್ದ ಎಲ್ಬನ್ ಫಿಕ್ಸ್ ಮಾಡಿ ಇಲ್ಲಿ ಬ್ಲಡ್ ಅದನ್ನು ಮ್ಯಾಗ್ನಿಫೈ ಮಾಡಿ ಬ್ಲಡ್ ವ್ಯವಸ್ಥೆ ರಿಪೇರ್ ಮಾಡ್ಕೊಂಡು 2 ವಾರ ಆದ್ಮೇಲೆ ಪಟ್ಟು
ಇದು ಡಯಾಬೆಟಿಕ್ ಹ್ಯಾಂಡ್ ಶುಗರ್ ಇದ್ದವ್ರಿಗೆ ಕೈಯಲ್ಲಿ ಇನ್ಫೆಕ್ಷನ್ ಆಗ್ತದೆ, ಮತ್ತು ಬರೀ ಕಾಲಲ್ಲಿ ಭಾಳ ಇರ್ತಿದ್ರು, ಈ ಕೈಯೊಳಗೂ ಇರ್ತದೆ. ಇದ್ರ ಮೇಲೆ ಇದ್ರೊಳಗೆ ಅಷ್ಟೊಂದು ಇರಲಿಲ್ಲ, ಕೀವಾಗಿದ್ದಂಗೆ ಕೀವ್ ತಂದ್ಬಿಡ್ತೀವಿ, ಬರೇ ಬಾವಾಗಿ ಫುಲ್ ಟೈಟ್ ಆಗಿ ಬಟ್ ರಕ್ತ ಆಡಾದಂಗೆ ಟೈಟ್ ಅನ್ಸ್ತಂದ್ರೆ ನೋಡ್ಬಿಟ್ಟು ಕುಂದ್ರಿಂದ ಎಮರ್ಜೆನ್ಸಿ ಮಾಡ್ಬೋದು. ಇದು ರಿಲೀಸ್ ಮಾಡಿ ಇದಾದ್ಮೇಲೆ ಮುಂದೆ ಈ ಪೇಷಂಟ್ ಹೆಂಗೆ ಅದು ಬೇರೆ ಇಲ್ಲಂದ್ರೆ ಅವ್ರ ರಿಲೇಟಿವ್ಸ್ ಆಪ್ರೇಷನ್ ಬಂದಾಗ ಬಂದಿದ್ರು, ಅವಾಗ ಅವರು ಫಾಲೋಅಪ್ ನೋಡಿದ್ರೆ ಹಿ ಹ್ಯಾಸ್ ಡನ್ ಗುಡ್ ಎಕ್ಸಸೈಸ್ ಆ್ಯಂಡ್ ಫಾಲೋ ಮೈ ಇನ್ಸ್ಟ್ರಕ್ಷನ್ಸ್. ಸೊ ಎಂತ ನಮ್ಮ ಕೆಲಸ ಏನು ಕಲಿಸೋದು ಅಂದ್ರೆ ಒಂದು ಕಟ್ ನಿಶಾನದ ಕಲಿಯೋದಂದ್ರೆ ನಮ್ದು ಜಾಗೃತಿ ಜಾಗರೂಕತೆ ಏನಿರ್ಬೇಕಂದ್ರೆ ಆ ತಳಿನ ಕಟ್ ಆಗಿರ್ತಂತ ಹೇಳಿ ನಾವು ಟೆಸ್ಟ್ ಮಾಡೇ ಬರಿಬೇಕು, ಸುಮ್ಮನೆ ಮ್ಯಾನೇಜ್ ಮಾಡಿ ಬರಿಬಾರ್ದು. ಸೊ ಕಲಬುರ್ಗಿಯ ಇಂದಿನ ಹವಾಮಾನ ಹೀಗಿದೆ. ಕಲಬುರಗಿಯಲ್ಲಿಂದು ಗರಿಷ್ಠ 31 ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ 24 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗಿತ್ತು.